ತುಮಕೂರಿನಿಂದ ಶಿರಾ ಮತ್ತೆ ಮಧುಗಿರಿ ಭಾಗಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ ಒಂದು ಮೇನ್ ರಸ್ತೆ ಏನಿತ್ತು, ಮುಖ್ಯ ರಸ್ತೆ ಏನಿತ್ತು, ಇದು ಈಗ ಉದ್ಘಾಟನೆಗೆ ಕೂಡ ಸಿದ್ಧ ಆಗಿರುವಂತದ್ದು. ಇಲ್ಲಿ ಸೇತುವೆ ನಿರ್ಮಾಣ ಕಾಮಗಾರಿ ನಡೀತಾ ಇರೋದ್ರಿಂದ ಅಂದ್ರೆ 120 ದಿನಗಳ ಕಾಲ ಕೂಡ ಈ ಒಂದು ಸೇತುವೆ ನಿರ್ಮಾಣ ಕಾರ್ಯಕ್ರಮಕ್ಕೆ ದಿನಗಳನ್ನ ತೆಗೆದುಕೊಳ್ಳಲಾಗಿದ್ದು ಅದು ಕೂಡ ಈಗ ಕಂಪ್ಲೀಟ್ ಆಗಿದ್ದು ಈಗ ಸೇತುವೆ ಉದ್ಘಾಟನೆಗೆ ಕೂಡ ರೆಡಿ ಆಗಿರುವಂತದ್ದು. ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಏನು ತುಮಕೂರಿನ ಯಸ್ಮಾಲ್ ಬಳಿ ಇರುವಂತಹ ಒಂದು ಸೇತುವೆ ಏನಿತ್ತು, ಶಿರಾ ಮತ್ತೆ ಮಧುಗಿರಿಗೆ ಸಂಪರ್ಕವನ್ನು ಕಲ್ಪಿಸುವಂತಹ ರಸ್ತೆ ಇದಾಗಿದ್ದು 120 ದಿನಗಳ ಕಾಲ ಕೂಡ ಸೇತುವೆ ನಿರ್ಮಾಣವನ್ನು ಇಲ್ಲಿ ಮಾಡಲಾಗುತ್ತೆ. ಹಾಗಾಗಿ ಇಲ್ಲಿ ಒಂದಷ್ಟು ದಿನಗಳ ಕಾಲ ಸಂಚಾರವನ್ನು ಕೂಡ ತಡೆಹಿಡಿಯಲಾಗಿತ್ತು. ಹಾಗೆ ಮತ್ತೆ ಒಂದಷ್ಟು ದಿನಗಳು ಕಳೆದ ನಂತರನೂ ಕೂಡ ದ್ವಿಚಕ್ರ ವಾಹನ ಮತ್ತು ತ್ರಿಚಕ್ರ ವಾಹನಗಳಿಗೆ ಇಲ್ಲಿ ಸಂಚಾರ ಮಾಡೋದಕ್ಕೆ ಓಡಾಡೋದಕ್ಕೆ ಕೂಡ ಅನುವನ್ನ ಮಾಡಿಕೊಡಲಾಗಿತ್ತು. ಈಗ ನೀವು ನೋಡ್ತಾ ಇರಬಹುದು, ಇದು ಶಿರಾ ರಸ್ತೆ ಮಾರ್ಗವಾಗಿ ಬರುವಂತಹ ಒಂದು ಸೇತುವೆ. ಸೊ ಹಿಂದೆ ಈ ಒಂದು ರಸ್ತೆ ಏನಿತ್ತು ತುಂಬಾ ಕಿರಿದಾಗಿದ್ದರಿಂದ ಈ ಭಾಗದಲ್ಲಿ ಸಾಕಷ್ಟು ಅಪಘಾತಗಳು ಅವಘಡಗಳು ಕೂಡ ಸಂಭವಿಸ್ತಾ ಇದ್ವು. ಸೊ ಹಾಗಾಗಿ ಈ ಒಂದು ರಸ್ತೆಯನ್ನ ಮರುನಿರ್ಮಾಣ ಮಾಡಬೇಕು ಅಂದರೆ ಸೇತುವೆ ತುಂಬಾ ಕಿರಿದಾಗಿದ್ದು ಅದನ್ನ ಕೂಡ ಸೇತುವೆ ಅಗಲದಾಗಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾಮಗಾರಿಯನ್ನ ಕೂಡ ಕೈಗೊಳ್ಳಲಾಗಿದ್ದು ಆ ಒಂದು 120 ದಿನಗಳ ಕಾಲ ಕೂಡ ಕಂಪ್ಲೀಟ್ ಆಗಿದೆ. ಸೊ ಈಗ ಇದು ಕೂಡ ನಾಳೆ ಉದ್ಘಾಟನೆಗೆ ರೆಡಿ ಆಗಿರುವಂಥದ್ದು. ಇನ್ನೂ ಕೂಡ ಸಣ್ಣ ಪುಟ್ಟ ಕಾಮಗಾರಿ ಕೆಲಸಗಳು ಕೂಡ ಜಾಗದಲ್ಲಿ ನಡೀತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಸೊ ಒಂದು ಆದೇಶದನ್ವಯ ತುಮಕೂರು ನಗರದ ವಾಹನ ಸಂಚಾರವನ್ನು ಕೂಡ ಒಂದಷ್ಟು ದಿನಗಳ ಕಾಲ ಈ ಭಾಗದಲ್ಲಿ ತಡೆಹಿಡಿಯಲಾಗಿತ್ತು. ಸೊ ತದನಂತರ ದ್ವಿಚಕ್ರ ವಾಹನ ಮತ್ತು ತ್ರಿಚಕ್ರ ವಾಹನಗಳಿಗೆ ಇಲ್ಲಿ ಓಡಾಡೋದಕ್ಕೆ ಅನುವನ್ನು ಮಾಡಿಕೊಡಲಾಗಿದ್ದು ಮಳೆ ಬಂದಂತಹ ಕಾರಣದಿಂದಾಗಿ ಕೂಡ ಸ್ವಲ್ಪ ದಿನಗಳ ಕಾಲ ಇಲ್ಲಿ ಸಂಚಾರವನ್ನು ಕೂಡ ತಡೆಹಿಡಿಯಲಾಗಿದ್ದು ಈಗ ಈ ಒಂದು ಸೇತುವೆ ಕಾಮಗಾರಿ ಕೂಡ ಕಂಪ್ಲೀಟ್ ಆಗಿದ್ದು ನಾಳೆ ಕೂಡ ಉದ್ಘಾಟನೆ ಆಗ್ತಾ ಇದೆ. ಹಾಗೆ ಈ ಒಂದು ಉದ್ಘಾಟನೆಯನ್ನು ನೆರವೇರಿಸೋದಕ್ಕೆ ಕೂಡ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಸಹಕಾರಿ ಸಚಿವರುಗಳು ಕೂಡ ಇರ್ತಾರೆ. ಜೊತೆಗೆ ಸಹಕಾರಿ ಸಚಿವರಾದಂತಹ ರಾಜಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸೊ ಈ ಒಂದು ಭಾಗ ಏನು ಕಾಣಿಸ್ತಾ ಇದೆ ಅಂದರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸೊ ಎಲ್ಲ ಭಾಗದಲ್ಲೂ ಕೂಡ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಸೊ ಈ ಭಾಗ ಏನು ಕಾಣ್ತಾ ಇದೆ, ಈ ಭಾಗದಿಂದಲೂ ಕೂಡ ಮಾನವ ಸರಪಳಿ ಹಾದು ಹೋಗುತ್ತೆ ಅನ್ನೋಂಥ ನಿಟ್ಟಿನಲ್ಲಿ ಇದನ್ನು ಕೂಡ ರೆಡಿ ಮಾಡಿರೋವಂಥದ್ದು. ಸೊ ಈಗ ಇದು ನಾಳೆ ಕೂಡ ಉದ್ಘಾಟನೆಯಾಗ್ತಾ ಇದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಎಲ್ಲ ಇಲಾಖೆಗಳ ಸಹಭಾಗಿತ್ವದಲ್ಲಿ ಸೆಪ್ಟೆಂಬರ್ 15 ಕೂಡ ಸಂವಿಧಾನ ಪೀಠಕ್ಕೆ ಬೋಧನೆ, ಒಂದು 90 ಕಿಲೋಮೀಟರ್ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಅಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಜನರಲ್ಲಿ ಒಂದು ಹೆಚ್ಚಿನ ಅರಿವನ್ನು ಮೂಡಿಸಲಾಗುವಂತಹ ನಿಟ್ಟಿನಲ್ಲಿ ಕೂಡ ಮಾನವ ಸರಪಳಿಯನ್ನು ನಿರ್ಮಿಸಲಾಗ್ತಾ ಇರುವಂಥದ್ದು. ಸೊ ಆ ಒಂದು ಮಾನವ ಸರಪಳಿ ಕೂಡ ಇದೇ ಮಾರ್ಗವಾಗಿ ಅಂದರೆ ಶಿರಾಯಿಂದ ಪ್ರಾರಂಭವಾಗಿ ಇದೇ ಮಾರ್ಗವಾಗಿ ಕೂಡ ಸಾಗುತ್ತೆ ಅನ್ನೋಂಥ ನಿಟ್ಟಿನಲ್ಲಿ ಕೂಡ ಹೇಳಲಾಗ್ತಾ ಇದೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಸ್ಥಳದಲ್ಲಿ ಕಾಮಗಾರಿ ಕೂಡ ಇನ್ನೂ ನಡೀತಾ ಇರುವಂಥದ್ದು. ಸೊ ನಾಳೆ ಈ ಸ್ಥಳದ ಉದ್ಘಾಟನೆ, ಸೇತುವೆ ಉದ್ಘಾಟನೆ ಕೂಡ ಆಗ್ತಾ ಇದೆ. ಸೊ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗೃಹ ಸಚಿವರು ಕೂಡ ಬರ್ತಾ ಇರುವಂಥದ್ದು. ತುಮಕೂರಿನ ಐತಿಹಾಸಿಕ ಅಮಾನಿಕೆರೆಯ ಕೋಡಿ ರಸ್ತೆಯ ಸೇತುವೆ NH4 ರಸ್ತೆಯಲ್ಲಿ ಕೂಡ ನಿರ್ಮಾಣ ಆಗಿದೆ. ಉದ್ಘಾಟನೆಗೆ ಕ್ಷಣಗಣನೆ ಕೂಡ ಆರಂಭ ಆಗಿರುವಂಥದ್ದು. ಮಾನ್ಯ ಗೃಹ ಮಂತ್ರಿಗಳು ಹಾಗೆ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದ ಈ ಒಂದು ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಹಾಗೆ ಕೆಎನ್ ರಾಜಣ್ಣನವರು, ಮಾನ್ಯ ಸಹಕಾರ ಸಚಿವರು, ಹಾಗೆ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂಥ TB ಜಯಚಂದ್ರ ಅವರು, ಹಾಗೆ ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ SR ಶ್ರೀನಿವಾಸ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ನಾನು ಮಾನವ ಸರಪಳಿ ಅಂತ ಏನು ಹೇಳಿದೆ ಅದು ಶಿರಾ ತಾಲೂಕು ತುಮಕೂರು ಗ್ರಾಮ ಪಂಚಾಯತಿನ ಉಜ್ಜನಕುಂಟೆ ಗ್ರಾಮದಿಂದ ತುಮಕೂರು ತಾಲೂಕು ನಂದಿಹಳ್ಳಿ ಗ್ರಾಮದವರೆಗೆ ಕೂಡ 90 ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನು ಕೂಡ ನಿರ್ಮಾಣ ಮಾಡಲಾಗ್ತಾ ಇರುವಂಥದ್ದು. ಸೊ ಇದಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಪೊಲೀಸ್ ಇಲಾಖೆಯಿಂದ ಕೂಡ ಅಗತ್ಯ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಹಾಗೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಕೂಡ ಈ ಒಂದು ಸೇತುವೆ ಉದ್ಘಾಟನೆ ಕೂಡ ನಡೀತಾ ಇದೆ. ಸೊ ಇದು ಕೂಡ ಅಂದರೆ ಮಾನವ ಸರಪಳಿ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಗಿ 10 ಗಂಟೆವರೆಗೂ ಕೂಡ ಮಾನವ ಸರಪಳಿಯನ್ನು ನಿರ್ಮಿಸಲಾಗುತ್ತೆ. ಆ ಒಂದು ಮಾನವ ಸರಪಳಿ ಇದೇ ಮಾರ್ಗವಾಗಿ ಕೂಡ ಹಾದು ಹೋಗುತ್ತೆ. ಈಗ ನೀವು ಜಾಗವನ್ನು ನೋಡ್ತಾ ಇರ್ಬೋದು. ಮುಂಚೆ ಈ ಒಂದು ರಸ್ತೆ ಏನಿತ್ತು ತುಂಬ ಕಿರಿದಾದ್ರಿಂದ ಇಲ್ಲಿ ಸಾಕಷ್ಟು ಅಪಘಾತಗಳು ಕೂಡ ಸಂಭವಿಸ್ತಾ ಇದ್ವು, ಸಾಕಷ್ಟು ಜನ ಪ್ರಾಣವನ್ನು ಕೂಡ ಈ ಸ್ಥಳದಲ್ಲಿ ಕಳ್ಕೊಂಡಿದ್ರು. ಸೊ ಒಂದು ನಿಟ್ಟಿನಲ್ಲಿ ಈಗ ಆ ಒಂದು ಸೇತುವೆಯನ್ನು ಕೂಡ ಎಲಾಬ್ರೇಟ್ ಮಾಡಿ ಅಗಲ ಮಾಡಿರುವಂಥದ್ದು. ಸೊ ವಾಹನ ಸಂಚಾರಕ್ಕೆ ಆಗಿರಬಹುದು, ಸಂಚಾರಕ್ಕೆ ಒಂದು ಅನುವನ್ನು ಕೂಡ ಮಾಡಿಕೊಟ್ಟಿರುವಂಥದ್ದು. ತುಮಕೂರು ನಗರದ ರಾಷ್ಟ್ರೀಯ ಹೆದ್ದಾರಿ NH4
ಸೊ ಇಲ್ಲಿ ಅಮಾನಿಕೆರೆ ಕೋಡಿಹಳ್ಳಕ್ಕೆ ಸೇತುವೆ ನಿರ್ಮಾಣ ಕಾಮಗಾರಿಯನ್ನು ಕೂಡ ಪ್ರಾರಂಭ ಮಾಡಲಾಗಿತ್ತು. ಸೊ 120 ದಿನಗಳ ಕಾಲ ಗಡುವನ್ನು ಕೂಡ ಕೇಳಲಾಗಿತ್ತು. ಈಗ ಆ ಒಂದು ಸಮಯ ಕೂಡ ಮುಗಿದಿದ್ದು ರಾಷ್ಟ್ರೀಯ ಹೆದ್ದಾರಿ 4 ಸಂಪೂರ್ಣವಾಗಿ ವಾಹನ ಸಂಚಾರಕ್ಕೆ ನಾಳೆ ಉದ್ಘಾಟನೆಯಾದಂತಹ ಸಂದರ್ಭದಲ್ಲಿ ಕೂಡ ಎಸ್ ಸಾರ್ವಜನಿಕರಾದಂತಹ ಉಮೇಶ್ ಅನ್ನೋರು ಈಗ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ಪ್ರಗತಿ ಟಿವಿಗೆ ನಮ್ಮ ಕಡೆಯಿಂದ ನಮಸ್ಕಾರಗಳು. ಸರ್, ಈಗ ಇಲ್ಲಿ ರಸ್ತೆ ನಾಳೆ ಉದ್ಘಾಟನೆ ಆಗ್ತಾ ಇರುವಂಥದ್ದು, ಸೇತುವೆ ಕಾಮಗಾರಿ ಕೂಡ ಆಲ್ಮೋಸ್ಟ್ ಆಲ್ ಮುಗಿದಿದೆ, ನಾಳೆ ಕೂಡ ಉದ್ಘಾಟನೆ ಆಗ್ತಾ ಇರುವಂಥದ್ದು. ಸೊ ಇದರಿಂದ ಈ ಮಾರ್ಗದಲ್ಲಿ ಓಡಾಡೋರಿಗೆ ಎಷ್ಟು ಮಟ್ಟಿಗೆ ಅನುಕೂಲ ಆಗ್ಬೋದು ಅಂತ ಹೇಳಿ ಸರ್? ನಾವು ಸ್ಥಳೀಯರಾಗಿರೋದ್ರಿಂದ ಪ್ರತಿನಿತ್ಯ ದಿನಕ್ಕೆ ಸರಿಸುಮಾರು 10-15 ಬಾರಿ ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇದ್ದೋ, ಬರೀ ನಮಗೆ ಕಿರುಕುಳ ಆಗ್ತಾ ಇದ್ದು. ಯಾವ ರೀತಿ ಆಗ್ತಾ ಇತ್ತು ಅಂದರೆ, ರಸ್ತೆ ಯಸ್ಮಾಲ್ನ ಹೊರವಲಯದಲ್ಲಿ ಹೋಗಬೇಕಾಗಿತ್ತು, ಮಳೆ ಬಂದರೆ ಸಂಪೂರ್ಣವಾಗಿ ನೆನ್ಕೊಂಡು ಬಿದ್ದು ಎದ್ದು ಹೋಗಬೇಕಾಯಿತು, ಇಲ್ಲಾಂದ್ರೆ ನಾವು NHPA ಅವ್ರ ಮುಖಾಂತರ ಯಲ್ಲಾಪುರ ತಲುಪಿಸಬೇಕಾಯಿತು. ಆದರೆ ಈ ಒಂದು ರಸ್ತೆ ಯಾವ ರೀತಿ ನಮಗೆ ಸಮರ್ಪಕವಾಗಿ ಆಗಿದೆ ಅಂದರೆ, ಈಗ ಕೇವಲ 1-2-3 ನಿಮಿಷದಲ್ಲಿ ನಾವು ಆ ಕಡೆ ಅಂದರೆ ಯಲ್ಲಾಪುರ ಸಂಪರ್ಕ ಮಾಡ್ಬೋದು. ಆದರೆ ಹಿಂದೆ ನಮಗೆ ಆಗ್ತಿದ್ದು 1/2 ಗಂಟೆ 1 ಅವರ್ ಸಂಪರ್ಕ ಆಗ್ತಾ ಇತ್ತು. ನಾವು ಕಳೆದ 4 ತಿಂಗಳಿಂದ ಹರಿಯಾಣ ಆಗಿಬಿಡಿತ್ತು. ನಮಗೆ ಈ ಒಂದು ರಸ್ತೆ ಆಗಿರೋದ್ರಿಂದ ನಮಗೆ ಬಹಳ ಅನುಕೂಲ ಆಗಿದೆ. ಈ ಒಂದು ಬ್ರಿಡ್ಜ್ ಇವತ್ತಿನ ದಿನ ನಿರ್ಮಾಣ ಆಗಿರೋದು ನಮ್ಗೆ ಒಂದು ಸುವರ್ಣಾವಕಾಶ ಆಗಿದೆ ಅಂತ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಸ್, ಮತ್ತೊಬ್ಬರು ಸಾರ್ವಜನಿಕರು ಈಗ ನನ್ನೊಟ್ಟಿಗಿದ್ದಾರೆ, ಮಾತನಾಡಿಸ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು? ನಮ್ಮ ಹೆಸರು ಸುಬೋಧ್ ಕುಮಾರ್ ಜೈನು. ಓಕೆ ಸರ್, ಹೇಗನ್ನಿಸ್ತಾ ಇದೆ ಇದು ನಾಳೆ ಉದ್ಘಾಟನೆ ಕೂಡ ಆಗ್ತಾ ಇರುವಂಥದ್ದು? ಸೊ ಇಷ್ಟು ದಿನಗಳ ಕಾಲ ಬೇರೆ ಮಾರ್ಗವಾಗಿ ಓಡಾಡಿರುವಂಥದ್ದು, ಸೊ ಒಂದು ರೀತಿಯಾಗಿ ಇದು ಉದ್ಘಾಟನೆ ಆಗ್ತಾ ಇರೋದ್ರಿಂದ ಎಷ್ಟು ಅನುಕೂಲ ಆಗ್ತಾ ಇದೆ ನಿಮಗೆ? ಜನಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಏನಕ್ಕೆ ಅಂದರೆ ನಾವು ಈ ಕಡೆ ನಮ್ಮ ಮನೆ ನೋಡಿ ಇದನ್ನೇ, ನಾವು ಆ ಮನೆಗೆ ಬರಬೇಕಂದ್ರೆ 8 ಕಿಲೋಮೀಟರ್ ದೂರದಲ್ಲಿ ತಿರುಗಿಸಿ ಹನುಮಂತಪುರ ಮೇಲೆ ಹೋಗಿ ಬಂದು ಈಗ ಇಲ್ಲಿ ಬಂದು, ಇಲ್ಲಾಂದರೆ ಗಾಡಿ ಈ ಕಡೆ ಈ ಸೈಡಿಗೆ ಪಾರ್ಕ್ ಮಾಡಿ ಮತ್ತೆ ನಡ್ಕೊಂಡು ಹೋಗಿ ಇಲ್ಲಿ ಬರಬೇಕಾಗಿತ್ತು. ಈಗ ಇದು ಓಪನ್ ಆಗಿದರೆ ನಮಗೆ ಕಡಿಮೆ ಅಂದರೆ 1 ಅವರ್ ಸಮಯ ಉಳಿತಾಯ ಆಗುತ್ತೆ. ಫುಲ್ ಅನುಕೂಲ, ಇದು ತುಂಬ ಚೆನ್ನಾಗಿ ಬ್ರಿಡ್ಜ್ ಮಾಡಿದ್ದಾರೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸೇತುವೆ ನಿರ್ಮಾಣ ಆಗಿರುವಂಥದ್ದು ನಾಳೆ ಉದ್ಘಾಟನೆ ಕೂಡ ಆಗ್ತಾ ಇರೋದ್ರಿಂದ ಇಲ್ಲಿನ ಜನರು ಕೂಡ ಅಂದರೆ ಈ ಭಾಗದಲ್ಲೇ ಆಗಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಆ ಭಾಗದಿಂದ ತುಮಕೂರಿಗೆ ಬರುವಂಥದ್ದಾಗಿರ್ಬೋದು, ತುಮಕೂರು ಸಿಟಿಗೆ ಬರುವಂಥವ್ರಾಗಿರ್ಬೋದು, ಒಂದು ರೀತಿಯಾಗಿ ತಮ್ಮ ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಒಳ್ಳೆ ಅನುಕೂಲ ಆಗ್ತಾ ಇದೆ, ಹಾಗೆ ತುಂಬ ದೊಡ್ಡದಾಗಿ ಕೂಡ ಸೇತುವೆ ನಿರ್ಮಾಣ ಆಗಿರುವಂಥದ್ದು. ಸೊ ಇನ್ನು ನಾಳೆ ಬೆಳಗ್ಗೆ 10 ಗಂಟೆಗೆ ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ, ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಇರೋದ್ರಿಂದ ಕೆಲಸವನ್ನು ಕೂಡ ಮುಗಿಸುವಂತಹ ನಿಟ್ಟಿನಲ್ಲಿ ಕೆಲಸಗಾರರು ಕೂಡ ತಲ್ಲೀನರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಚಿತ್ರ, ಪ್ರಗತಿ ಟಿವಿ, ತುಮಕೂರು. ರಾಷ್ಟ್ರ ರಾಜ್ಯ ಸ್ಥಳೀಯ ಸುದ್ದಿಗಳ ಕಂಪ್ಲೀಟ್ ಅಪ್ಡೇಟ್ಗಳಿಗಾಗಿ ಈಗಲೇ ಪ್ರಗತಿ ಟಿವಿ ಡಿಜಿಟಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್.